ಮಾರ್ನಿಂಗ್, ವೆಲ್ಕಮ್ ಬ್ಯಾಕ್ ಟು ದ ಚಾನಲ್ ಕೃಪಾವಲ್ಲ. ನಾನು ಕೃಪಾ. ಇವತ್ತು ತಿಂಡಿ ಕಡುಬು ಏನೇನು ಮಾಡಬೇಕು ಅನ್ನೋದನ್ನ ಕೇಳಬೇಕು. ಶ್ರೇಯಗೆ ಹೇಗಿದ್ರೆ ಎಳ್ಳು ಚಟ್ನಿ ಬೇಕು, ನಮ್ಮ ಮನೆಯವರಿಗೆ ಬದನೆಕಾಯಿ ಬಜ್ಜಿ ಬೇಕು, ಏನು ಬೇಕು ಅಂತ ಕೇಳಬೇಕು. ಅದಕ್ಕೆ ಕಡುಬಿಗೆ ಮಾತ್ರ ಕುಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವತ್ತೊಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದ್ದಾವೆ, ಅದೆಲ್ಲ ಕೆಲಸಗಳನ್ನೂ ಮುಗಿಸ್ಕೊಳ್ಳೋಣ ಅಂತ ಅದನ್ನು ತೋರಿಸ್ತೀನಿ ನಿಮಗೂ ಕೂಡ. ಬೇಕು ಪೆಡಿಗ್ರಿ ಹಾಕಿಲ್ಲ ಬಂದ್ರಾ ಗುಡ್ಡು ಮರಿ ಅವ್ರು ಹಿಂದಿಂದ ಓಡಾಡ್ತಿದ್ದಾನೆ, ನೀವು ಕಾಣ್ತಿಲ್ಲ. ಒಂದು ವೀಕ್ ಆಯಿತು ಹೇಳದ ಎಚ್ಚರ ಆಗ್ತಿಲ್ಲ, ಯಾಕೆ ಅಂತ ಗೊತ್ತಿಲ್ಲ ಅವರಿಗೆ. ನಾನು ಎಬ್ಸಕ್ಕೆ ಹೋಗಿಲ್ಲ, ಮಲಗಿರ್ತಾರ ಸುಮ್ಮನೆ ಆಗ್ತೀನಿ. ಇವತ್ತು ನಮಗಿಂತ ಮುಂಚೆ ಎದ್ರು ಅವರು. ಇವತ್ತು ನನಗಿಂತ ಮುಂಚೆ ಎದ್ದು ಅವರೇ ಇವತ್ತು ನನ್ನ ಎಬ್ಸಿದ್ರು. ನಾನು ಎದ್ದು ಬಂದೆ, ಅವರು ಎದ್ರು. ನನಗೆ ಇದು ನಿಮಗೆ ಇಟ್ಟಿಗಿಲ್ಲ ಇದು ನೋಡ್ರಿ ಎಷ್ಟು ಚೆನ್ನಾಗಿದೆ. ಹೋದ ವರ್ಷದಲ್ಲಪ್ಪ, ಈ ವರ್ಷದ ಹೋದ ವರ್ಷದ ಕೇಳ್ತಿದ್ದಾರೆ. ಹೋದ ವರ್ಷದ ಇನ್ನೂ 1 kg ಇದೆ. 1 kg ತಗೊಂಡ್ರೆ 900 ಗ್ರಾಮ್ ಬರುತ್ತೆ ರೀ. ನಾವು ತೂಕ ಕೂಡ ಮಾಡಿದ್ವಿ, ನಾನು ವರ್ಷ ಇಬ್ಬರು ಸೇರಿ. ನಿನ್ನೆ ನೀರು ನನ್ನ ನೀರು ತಣ್ಣಗಾಯಿತು. ತಣ್ಣಗಾಗಲಿ ಅಂತ ಕಾಯ್ತಾ ಇದ್ದೆ ನಾನು. ಇವನಿನ್ನು ಪೆಡಿಗ್ರಿ ಹಾಕೋ ತನಕ ನನ್ನ ಕಾಲು ಬಿಡಲ್ಲ. ಇವರಿಗೆ ಅವ್ರ ಡ್ಯಾಡಿ ಹತ್ರ ಹೋಗಲ್ಲ, ಅವನು ನನ್ನ ಹತ್ರನೇ ಸರಿ ಬರೋದು. ಹಾಕೋದು ಡ್ಯಾಡಿ, ನನ್ನ ಹತ್ರ ಹೋಗಲ್ಲ. ಅವ್ರು ಜೋರು ಮಾಡ್ತಾರೆ ಅಂತ ಹೋಗಲ್ಲ. ಅದೇ ಹತ್ರನೂ ಹೋಗಿಲ್ಲ, ಇಲ್ಲಿ ನಿಂತ್ಕೊಂಡಿದ್ದಾನೆ. ಬೆಳಗ್ಗೆ ಎದ್ದ ತಕ್ಷಣ ಒಂದ್ಸಲ ಬಂದು ಮುದ್ದು ಮಾಡಿ ನಿಂತೆ. ನಮ್ಮ ಗುಂಡು ಬರೀ 9 kg ಇದ್ದಾನೆ. ನಾನು ಹೋಸಲ ಬದನೆಕಾಯಿ ಸುಟ್ಟು ಬಜ್ಜಿ ಮಾಡಿದ್ದೆಲ್ಲ, ಆವಾಗ ಒಬ್ಬರು ಕಮೆಂಟಲ್ಲಿ ಹೇಳಿದರು ಅದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಚ್ಚಿ ಆವಾಗ ಚೆನ್ನಾಗಿ ಬೇಯುತ್ತೆ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ಕೊಬ್ಬರಿ ಎಣ್ಣೆನ ಅದಕ್ಕೆ ಹಚ್ಬಿಟ್ಟು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೇಗ ಮಾಡ್ತಾಯಿದ್ದೀನಿ ತಿಂಡಿನ. ಯಾಕೆ ಅಂದರೆ ನಮ್ಮನೆಯವರು ಎದ್ದಿದ್ದು ಕೂಡ ಲೇಟ್ ಆಯ್ತಲ್ಲ, ಮತ್ತು ಸುಮ್ಮನೆ ಊರಿಗೆ ಹೋಗಿ ಬಂದು ಅದೇ ಟೈಮ್ ಇದಾಗಿ ಹೋಗುತ್ತೆ. ಹೇಗಿದ್ದರೂ ಎದ್ದಿದ್ದೀನಿ, ಊರಲ್ಲೆಲ್ಲ ಕೆಲಸ ಹೇಳಿ ಬಂದಿದ್ದೀನಿ, ಲೇಟಾಗೆ ಹೋಗ್ತೀನಿ ತಿಂಡಿ ತಿಂದೆ ಅಂತ ಹೇಳಿದ್ರು. ಅದಕ್ಕೆ ನಾನೇನು ಮಾಡಿದೆ, ಕಡುಬೆಲ್ಲ ಮಾಡಿ ಆಗಿತ್ತಲ್ಲ, ಹಾಗಾಗಿ ಪಟ ಕಡುಬು ಕೂಡ ನಾದ್ಕೊಂಬಿಟ್ಟೆ. ಕಡುಬನ್ನ ಮಾಡಿ ಈಗ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ಚಟ್ನಿ ಬಜ್ಜಿ. ಅವ್ರೇನಂದ್ರು ಬರೀ ಬಜ್ಜಿ ಮಾತ್ರ ಮಾಡು, ಚಟ್ನಿನ ನೀನು ಆಮೇಲೆ ಬೇಕಾದರೆ ಮಾಡು ಅಂತ ಹೇಳಿದ್ರು. ಮತ್ತು ನಾನು ಸರಿ ಆಗಲ್ಲ ಅಂತೇಳಿ 2 ಮಾಡಿದೆ. ಅದು ಬೇಯೋದ್ರೊಳಗೇ ನಂದು 2 ಕೆಲಸ ಆಗಿಬಿಡುತ್ತಲ್ಲ, ಹಾಗಾಗಿ ಬೇಗ ಮಾಡ್ಕೊಂಬಿಟ್ಟೆ. ಕಡುಬನ್ನ ಕೂಡ ವಿಡಿಯೋ ಏನೂ ಮಾಡಲಿಲ್ಲ ನಾನು, ಟೈಮ್ ಆಗಿಬಿಡುತ್ತೆ ಅವರಿಗೆ ಅಂತ. ಮತ್ತು ಅದೇ ಅವರಿಗೆ ಬಂದು ಹೋಗಿ ಮಾಡೋದೇ ಟೈಮ್ ತುಂಬ ಹೋಗಿಬಿಡುತ್ತೆ. ಈಗ ಹೋದ ತಕ್ಷಣ ಮತ್ತು 10 ಗಂಟೆಗೆ ತಿಂಡಿಗೆ ಬರಬೇಕು, ಮತ್ತು ಹೋಗಬೇಕು, ಮತ್ತು ಊಟಕ್ಕೆ ಬರಬೇಕು. ಅದಕ್ಕಿಂತ ಈಗ ಹೋದನು ಊಟಕ್ಕೆ ಬಂದುಬಿಡ್ತೀನಿ ಅಂತ ಹೇಳಿದ್ರು. ಅದು ಒಂದು ಒಳ್ಳೆ ಐಡಿಯಾ ಅಂತ ಅನ್ನಿಸ್ತು. ಹಾಗಾಗಿ ಬೇಗ ಕಡುಬನ್ನ ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಈ ಕಡೆ ಬದನೆಕಾಯಿ ಕೂಡ ಬಿಡಿಸ್ತಾ ಇದ್ದೀನಿ. ಬದನೆಕಾಯಿ ತುಂಬ ಚೆನ್ನಾಗಿ ಬೆಂದಿತ್ತು. ಹೌದು, ಬದನೆಕಾಯಿನ ಸ್ಟವ್ ಮೇಲೆ ಬೇಯಿಸಿದ್ರೆ ಸ್ವಲ್ಪ ಎಣ್ಣೆ ಹಚ್ಚಿ ಬೇಯಿಸಿ ಬೇಗ ಬೇಯುತ್ತೆ. ಅದು ಶಾಖಕ್ಕೋ ಏನೋ ಗೊತ್ತಿಲ್ಲ, ಚೆನ್ನಾಗಿ ಬೆಂದಿತ್ತು. ಬದನೆಕಾಯಿ ಕೂಡ ತುಂಬಾ ಚೆನ್ನಾಗಿತ್ತು. ಒಂದೊಂದ್ಸಲ ಬದನೆಕಾಯಿ ಬೇಯಿಸಿದ್ರೂ ಬೇಯೋದೇ ಇಲ್ಲ, ಒಳಗಡೆ ಒಂಥರ ಕಲ್ಲು ಥರ ಇರುತ್ತೆ. ಕೆಲವೊಂದು ಬದನೆಕಾಯಿ ಆಗಿರುತ್ತೆ. ಇದು ಮಾತ್ರ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಹಣ್ಣಿನ ಹಾಗೆ ಬೆಂದಿತ್ತು. ನಾನು ಕಡುಬು ನಾದಿದ್ದೆ ಅಲ್ಲ, ಅದ್ರ ಮೇಲೇ ಹಾಕ್ಕೊಂಡು ಬಜ್ಜಿ ಮಾಡ್ತಾ ಇದ್ದೀನಿ. ಸುಮ್ಮನೆ ಪಾತ್ರೆ ಎಲ್ಲ ಯಾಕೆ ಮಾಡೋದು ಅಂತ. ಬದನೆಕಾಯಿ ಸ್ವಲ್ಪ ಬಿಸಿ ಇತ್ತು, ಹಾಗಾಗಿ ಹಾಗೆ ಇಟ್ಟಿದ್ದೀನಿ. ಮೊಸರು ಹಾಕಿದ್ರೆ ಅದು ಬಿಸಿ ಇದಕ್ಕೆ ಹಾಕಬಾರ್ದಲ್ಲ, ಅದಕ್ಕೇ. ಮತ್ತು ಶ್ರೇಯು ಕೂಡ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಶ್ರೇಯು ಕೂಡ ಎದ್ದಿದ್ದ, ಅವ್ರ ಡ್ಯಾಡಿನ ಮಾತು ಕೇಳಿ ಅವನು ಕೂಡ ಎದ್ದು ಬಂದ. ಅವನು ಚಪಾತಿ ಒಯ್ತೀನಿ ಅಂದ. ನೆನ್ನೆ ಮಾಡಿದ ಪಲ್ಯ ಇತ್ತು, ರಾತ್ರಿ ಮಾಡಿರೋದು, ಅದನ್ನೇ ತೊಗೊಂಡು ಹೋಗ್ತೀನಿ ಅಂದ. ಹಾಗಾಗೇ ನಾನು ಕಡುಬು ಮಾಡೋದಕ್ಕೆ ಮಾಡಿದೆ. ಇಲ್ಲಾಂದರೆ ಸ್ಕೂಲ್ ಟೈಮ್ ಇದ್ದಾಗ ನಾನು ಕಡುಬನ್ನ ಮಾಡಲ್ಲ. ಹೆಚ್ಚಾಗಿ ಶನಿವಾರ ಭಾನುವಾರ 2 ದಿನ ಮಾತ್ರ ಮಾಡ್ತೀನಿ. ಅವನಿಗೇನಾದರೂ ರಜಾ ಇತ್ತು ಅಂದರೆ ಮಾತ್ರ ಬೆಳಗ್ಗೆ ತಿಂಡಿ ಕಡುಬು ಮಾಡ್ತೀನಿ. ನಮಗೆ ಈಸಿ ಅನಿಸುತ್ತೆ ಮಾಡೋದಕ್ಕೆ. ಪಾಪ ಮಕ್ಕಳಿಗೆ ಅಲ್ಲಿ ತಿನ್ನೋದಕ್ಕೆ ಚೆನ್ನಾಗಿ ಆಗಲ್ಲ, ಚಟ್ನಿನೂ ಚೆನ್ನಾಗಿರಲ್ಲ, ಮತ್ತು ತಣ್ಣಗಾದ್ಮೇಲೆ ಕಡುಬು ಕೂಡ ತಿನ್ನೋಕ್ಕಾಗಲ್ಲ. ಇವತ್ತು ಬೆಳಗ್ಗೆ ಗಡಿಬಿಡಿ ಆಯಿತು. ನಮ್ಮನೇಲಿ ಏನಾದರೂ ಎದ್ದಿದ್ದು ಲೇಟ್ ಆಯ್ತಲ್ಲ, ಹಾಗಾಗಿ ತಿಂಡಿ ತಿಂದೆ ಊರಿಗೆ ಹೋಗ್ತೀನಿ ಅಂದರು. ಹಾಗಾಗಿ ಗಡಿಬಿಡಿ ಮಾಡಿ ತಿಂಡಿ ಮಾಡ್ತಾ ಇದ್ದೀನಿ. ಹಾಲು ತರೋದಕ್ಕೆ ಹೋದ್ರು, ಹಾಲು ಖಾಲಿ ಆಗಿತ್ತು ಅಂತ. ಬಜ್ಜಿ ಒಂದೇ ಮಾಡು ಸಾಕು ಅಂದರು. ಮತ್ತು ಶ್ರೇಯು ಕಡುಬಲ್ಲ, ಸ್ಕೂಲಿಗೆ ಒಂಚೂರು ಚಪಾತಿ ಮಾಡೋಣ. ಅದರಲ್ಲೂ ಮೆಂತ್ಯ ಸೊಪ್ಪಿತ್ತು, ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಮಾಡಿ ನಿನ್ನೆ ಮಾಡಿದ್ರೆ ಸ್ವಲ್ಪ ಗ್ರೇವಿ ಇತ್ತು. ಇದನ್ನು ಕೂಡ ಬಿಸಿಗಿಡಬೇಕು. ಅದೇ ಕಡುಬನ್ನ ಬಿಸಿಗಿಟ್ಟೆ. ಶ್ರೇಯುನು ಎದ್ದಿದ್ದಾನೆ, ಚಟ್ನಿನೂ ಮಾಡ್ತಾ ಇದ್ದೀನಿ. ಮತ್ತು ಕಡುಬು ಏನಂದರೆ ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿ ಇವತ್ತು ಅದೇ ಮತ್ತು ಲೇಟಾಗಿ ಹೋಗಿ ಮತ್ತು ವಾಪಸ್ ಬರಬೇಕಾದ್ರೆ ಹೋಗಿ ಬಂದು ಆಗಿಬಿಡುತ್ತೆ. ಮತ್ತು ಹೇಗಿದ್ರು ಲೇಟಾಗಿ ಎದ್ದಿದ್ದೀನಲ್ಲ, ಊರಿಗೆ ಹೋದನು ಮಧ್ಯಾಹ್ನ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಹಾಗೆ ಮಾಡಿ ಅಂದೆ. ಮತ್ತು ನಾನು ಸುಮ್ಮನೆ ಓಡಾಟನೇ ಆಗುತ್ತೆ, ಓಡಾಡಿ ಸುಸ್ತಾದಂಗೆ ಆಗುತ್ತೆ ಅಂತಾರೆ.
ಅದಕ್ಕೆ ಪಟ ಪಟ ಅಂತ ಕಡುಬಿಂದೆಲ್ಲ ಹಿಟ್ಟೆಲ್ಲ ನಾದಿ ಬೇಯೋದು ಕೂಡ ಇಟ್ಬಿಟ್ಟೆ. ನಿಮ್ಗೆ ತೋರಿಸ್ಲಿಲ್ಲ ಇವತ್ತೇನು. ಶೈಲದ ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಬಜ್ಜಿ ಕೂಡ ಮಾಡಬೇಕು. ಸ್ವಲ್ಪ ಬಿಸಿ ಇತ್ತು, ತಣ್ಣೀರಲ್ಲಿ ಹಾಕಿ ತಣ್ಣಗೆ ಮಾಡಿ ಬಜ್ಜಿ ಮಾಡಿದ್ದೀನಿ. ಬಜ್ಜಿ ಮಾಡಬೇಕು ಈಗ. ಚಟ್ನಿ ಕೂಡ ರೆಡಿ ಮಾಡಿಕೊಂಡೆ ನಾನು. ಎಲ್ಲ ಕೆಲಸ ಮಾಡ್ತಾನೆ ಕಡಲೆಬೇಳೆ ಮತ್ತು ಎಳ್ಳನ್ನ ಹುರ್ಕೊಂಡಿದ್ದೆ. ಕಾಯಿ, ಉಪ್ಪು, ಹುಳಿ, ಬೆಲ್ಲ ಹಾಕಲ್ಲ ಇದಕ್ಕೆ. ಸ್ವಲ್ಪ ಹಸಿಮೆಣಸನ್ನ ಹುರಿದು ಹಾಕಿದ್ದೀನಿ. ಸುಮಾರು ಸಲ ತೋರಿಸಿದ್ದೀನಿ. ಇವತ್ತು ರೆಸಿಪಿ ಏನು ತೋರಿಸಲ್ಲ. ಇವತ್ತು ನಿಮಗೆ ಒಂದು ಒಳ್ಳೆ ವಿಡಿಯೋನ ಹಾಕ್ತೀನಿ. ಏನು ಅಂತ ಆಮೇಲೆ ಕೊನೆ ತನಕ ನೋಡಿ ಅದನ್ನು. ಯಾಕಂದರೆ ಈಗಲೇ ಮಾಡಬೇಕಾಗಿತ್ತು. ನಾನು ಅದನ್ನೆಲ್ಲ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದೆಲ್ಲ ಇವತ್ತು ಉಲ್ಟಾ ಆಗೋಯ್ತು. ಕಡುಬಾದಾಗ ಬೆಳಗ್ಗೆ ಏನಾದರೂ ಬೇರೆ ಕೆಲಸಗಳಿದ್ದರೆ ಮಾಡ್ಕೋಬೋದು ಅಂತ ಐಡಿಯಾದಲ್ಲಿ ಮಾಡಿಕೊಂಡೆ ನಾನು. ಅದು ನೋಡಿದ್ರೆ ಎಲ್ಲ ಉಲ್ಟಾ ಆಯಿತು. ಕೊನೆಗೆ ತೋರಿಸ್ತೀನಿ ನಿಮಗೆ ಅದನ್ನು. ಇವ್ರನ್ನೆಲ್ಲ ತಿಂಡಿ ತಿನ್ನಿಸಿ ಇವ್ರನ್ನೆಲ್ಲ ಕಳಿಸಿ ಆಮೇಲೆ ನನ್ನ ಕೆಲಸ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಚಟ್ನಿ, ಬಜ್ಜಿ ಎಲ್ಲ ಆಗಿತ್ತು. ಟೈಮ್ ಮಾತ್ರ ಇವತ್ತು ನಾನು ನೋಡೇ ಇಲ್ಲ. ಯಾಕಂದರೆ ಹೊರಗಡೆ ಹೋಗೋಕ್ಕೆ ನಂಗೆ ಟೈಮ್ ಸಿಕ್ಕಿಲ್ಲ ಇವತ್ತು. ಕಡುಬು ಏನಂದರೆ ಈ ಥರ ಬೆಂದ ತಕ್ಷಣ ಬಿಸಿ ಬಿಸಿ ಕಡುಬು, ಬಜ್ಜಿ, ಚಟ್ನಿ, ತುಪ್ಪ ಎಲ್ಲ ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಇದಕ್ಕೆ ಖಾರ ಚಟ್ನಿ ಕೂಡ ಚೆನ್ನಾಗಿರುತ್ತೆ. ಆದರೆ ನನಗೆ ಕಡುಬು ಮಾಡಿದಾಗೆಲ್ಲ ನೆನಪಾಗೋದು ಅಂದರೆ ಬಾಳೆಕಾಯಿ ಬಜ್ಜಿ. ನಮ್ಮನೆಯವರಿಗೆ ಮೇಲಿಂದ ಮೇಲೆ ಫೋನ್ ಬರ್ತಾಯಿತ್ತು. ಅವ್ರು ಯಾವಾಗಲೂ ಬೇಗನೆ ಹೋಗಿ ಅಭ್ಯಾಸ ಅಲ್ಲ, ತುಂಬ ಲೇಟಾಗಿ ಹೋಗಿತ್ತು. ಹಾಗಾಗಿ ಪದೇ ಪದೇ ಫೋನ್ ಕೂಡ ಬರ್ತಾಯಿತ್ತು. ಹಾಗೆ ತಿಂಡಿ ತಿಂದು ಅವರು ಮತ್ತೆ ಹೋದರು. ಶ್ರೇಯು ಅವ್ರ ಡ್ಯಾಡಿ ಜೊತೆ ಕುತ್ಕೊಂಡು ತಿಂಡಿ ತಿಂತಾಯಿದ್ದಾನೆ. ಅದು ಎಷ್ಟೊತ್ತೋ ಗೊತ್ತಿಲ್ಲ. ಅವ್ರ ಡ್ಯಾಡಿ ಅವನಿಗೆ ಊಟ ತಿಂಡಿ ಮಾಡಬೇಕಿದ್ರೆ ಕೆಟ್ಟ ಅಭ್ಯಾಸ ಅಂದರೆ ಟಿ ವಿ ನೋಡಬೇಕು, ಇಲ್ಲ ಮೊಬೈಲ್ ನೋಡಬೇಕು. ಅವ್ರ ಡ್ಯಾಡಿಗೆ ಪದೇ ಪದೇ ಫೋನ್ ಬರ್ತಾ ಇತ್ತಲ್ಲ, ಹಾಗಾಗಿ ಸುಮ್ಮನೆ ಡ್ಯಾಡಿ ಎದುರು ಕುತ್ಕೊಂಡು ತಿಂಡಿ ತಿಂತಾ ಇದ್ದ. ಅದು ಯಾವಾಗ ಫೋನ್ ಇಡ್ತಾರೋ ಅದನ್ನು ತೊಗೊಂಡು ಗೂಲಾಗ್ತಾನೆ ಅಲ್ಲಿಂದ. ಅವನಿಗೆ ಒಳಗಡೆ ಸಣ್ಣ ಕಡುಬು ಹಾಕಿ ಈ ಥರ ಕಡುಬನ್ನ ಮಾಡಿದ್ದೆ. ಅವನಿಗೆ ತುಂಬ ಇಷ್ಟ. ಇವತ್ತು ಯಾಕೋ ಅವನು 3 ಕಡುಬು ತಿಂದ. ಇಲ್ಲ ಅಂದರೆ ಅವ್ನು 2 ಕಡುಬಿಗೆ ಎದ್ದು ಹೋಗ್ಬಿಡ್ತಾನೆ, ತಿನ್ನಲ್ಲ ಅವನು. ಇವತ್ತು ಯಾಕೋ 3 ಕಡುಬು ತಿಂದ. ತುಂಬ ಚೆನ್ನಾಗಿತ್ತು ಅಂತ ಹೇಳ್ದೆ. ಅದೇ ಬಿಸಿ ಬಿಸಿ ಕಡುಬು ಇರುತ್ತಲ್ಲ, ಅದು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆಯವರು ಅಂದರು ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದ್ರು. ಕಡುಬು ಕೂಡ ಎಷ್ಟು ಉಳಿದಿತ್ತು ಅಂತ ನಿಮಗೆ ತೋರಿಸ್ತೀನಿ. ಇಷ್ಟೊತ್ತಾದರೂ ನಾನು ಟೀನ ಕುಡ್ದಿರಲಿಲ್ಲ. ಹಾಗಾಗಿ ಈಗ ಟೈಮ್ ಸಿಕ್ತು ನನಗೆ. ಕೇಳ್ತಾ ಇದ್ದೆ ಹೇಗಾಗಿದೆ ಅಂತ. ಚೆನ್ನಾಗಾಗಿದೆ ಅಂತ ಹೇಳಿದ್ರು. ನಾವು ಎಷ್ಟೇ ಏನೇ ಮಾಡಿದ್ರೂ ಅವರ ಬಾಯಿಂದ ಅದೊಂದು ಚೆನ್ನಾಗಾಗಿದೆ ಅನ್ನೋದೊಂದು ಬಂದರೆ ಎಷ್ಟು ಖುಷಿ ಅನಿಸುತ್ತಲ್ವ. ನಾನಂತೂ ಪದೇ ಪದೇ ಅವ್ರನ್ನ ಕೇಳ್ತಿರ್ತೀನಿ, ಏನು ತಿಂಡಿ ಮಾಡಿದ್ರು ಅಷ್ಟೇ. ಇವತ್ತು ಅವ್ರು ಬೆಳಗ್ಗೆನೇ ಹೇಳಿದರು, ಸ್ವಲ್ಪ ಉಪ್ಪು ಜಾಸ್ತಿ ಹಾಕು. ನಾನು ಸ್ವಲ್ಪ ಉಪ್ಪು ಕಮ್ಮಿ ಹಾಕೋದು. ಖಾರ ಯಾವಾಗಲೂ ಜಾಸ್ತಿ ಮಾಡ್ತಿರ್ತೀನಿ. ಈಗ ಶ್ರೇಯುಗ ಕಮ್ಮಿ ಮಾಡ್ತಾಯಿದ್ದೀನಿ. ಉಪ್ಪು ಖಾರ ಸ್ವಲ್ಪ ಜಾಸ್ತಿ ಹಾಕಿ ಚೆನ್ನಾಗಿರೋ ತಿಂಡಿ ಮಾಡಿಕೊಡು ಅಂತ ಬೆಳಗ್ಗೆನೇ ಅವ್ರು ಹೇಳಿದರು. ಹಾಗಾಗಿ ಇವತ್ತು ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಹಾಕಿ ಬಜ್ಜಿನ ಮಾಡಿದ್ದೆ. ಕಡುಬಿಗೆ ಅದು ಹಾಗೇ ಸ್ವಲ್ಪ ಚಪ್ಪೆ ಥರ ಅನಿಸುತ್ತಲ್ಲ, ಹಾಗಾಗಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಜಾಸ್ತಿ ಇದ್ದರೆ, ಖಾರ ಚಟ್ನಿ ಆ ಥರ ಇದ್ದರೆ ಚೆನ್ನಾಗಿರುತ್ತೆ. ಅಂತೂ ಇಂತೂ ಬೆಳಗ್ಗೆ ನನ್ನ ತಿಂಡಿ ಕೆಲಸ ಮುಗೀತು. ಈಗ ಮಧ್ಯಾಹ್ನ ಅಡುಗೆ ಕೆಲಸ ಏನು ಅಂತ ನೋಡ್ಕೊಬೇಕು. ಅದನ್ನೇ ಅವ್ರನ್ನ ಕೇಳ್ತಾ ಇದ್ದೆ ಏನು ಮಾಡಲಿ ಅಂತ. ನನ್ನ ತಲೆಯಲ್ಲೂ ಒಂದು 2-3 ಥರದ್ದು ಇರುತ್ತೆ. ಆಮೇಲೆ ಅದನ್ನು ಇಟ್ಕೊಂಡು ಅವರನ್ನು ಕೇಳ್ತೀನಿ ಏನು ಮಾಡಲಿ ಅನ್ನೋದನ್ನು. ಆಮೇಲೆ ಅವರು ಇದನ್ನು ಮಾಡು ಅಂದರೆ ಅದನ್ನು ಮಾಡ್ತೀನಿ. ಇಲ್ಲಾಂದರೆ ನನಗೇನು ಬೇಕೋ ಅದನ್ನೇ ಮಾಡ್ತೀನಿ. ನನಗೆ ಯಾವ್ದು ಈಸಿ ಆಗುತ್ತೋ ಅದನ್ನು. ನಮ್ಮನೆಯವರು ತಿಂಡಿ ತಿಂದು ಹೋದರು. ಶ್ರೇಯಿಗೆ ನಾನು ಚಪಾತಿನ ಕೂಡ ಬೇಯಿಸಿ ಕೊಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿ ಚಪಾತಿ ಮಾಡಿ ಕೊಡ್ತೀನಿ. ಅವನು ಸಾಂಬಾರೆಲ್ಲ ಮೆಂತ್ಯ ಸೊಪ್ಪು ಹಾಕಿದ್ರೆ ತಿನ್ನಲ್ಲ. ಹಾಗಾಗಿ ನಾನು ಈ ಥರ ಏನಾದರೂ ಒಂದು ಗೊತ್ತಿಲ್ಲದೆ ಇರೋ ರೀತಿ ತಿನ್ನಿಸ್ತೀನಿ ಅವನಿಗೆ. ಸ್ವಲ್ಪ ಬೆಣ್ಣೆ ಎಲ್ಲ ಜಾಸ್ತಿ ಹಾಕಿ ಬೇಯಿಸ್ತಾ ಇದ್ದೀನಿ. ಯಾಕಂದರೆ ಅಲ್ಲಿ ಸ್ಕೂಲಲ್ಲಿ ಗೊತ್ತಲ್ಲ, ತಿನ್ನೋದಕ್ಕೆ ಚೆನ್ನಾಗಿ ಅನಿಸಲ್ಲ, ಮೆತ್ತಗಿರುತ್ತೆ. ಹಾಗಾಗಿ ಅವನು ಅಷ್ಟೇ ಬೆಣ್ಣೆ ಹಾಕಿನೇ ಬೇಯಿಸು ಮಮ್ಮಿ ಅಂತ ಹೇಳ್ತಾನೆ. ನಿನ್ನೆದು ಸ್ವಲ್ಪ ಗ್ರೇವಿ ಉಳಿದಿತ್ತು, ಅದನ್ನೇ ಹಾಕಿ ಕೊಡ್ತಾಯಿದ್ದೀನಿ. ಚಪಾತಿ ಅಷ್ಟೇ ಸ್ವಲ್ಪ ಬಿಸಿ ಬಿಸಿದನ್ನೇ ಪ್ಯಾಕ್ ಮಾಡಬಾರ್ದು. ಸ್ವಲ್ಪ ತಣ್ಣಗಾದಮೇಲೆ ಈ ಥರ ಅವನಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ. ಟೈಮ್ ಇನ್ನೂ ಆಗಿರಲಿಲ್ಲ, ಅವನಿಗೆ ಸ್ಕೂಲಿಗೆ ಹೋಗೋ ಟೈಮ್ ಆಗಿರಲಿಲ್ಲ. ನೋಡಿ, ಕಡುಬು, ಬಜ್ಜಿ, ಚಟ್ನಿ. ಬಜ್ಜಿ ಜಾಸ್ತಿ ಉಳಿದಿಲ್ಲ, ಕಡುಬು ಮಾತ್ರ 2 ಉಳಿದಿತ್ತು, ಚಟ್ನಿ ಇಷ್ಟು ಉಳಿದಿದೆ.
ನಿಮಗೆ ನಾನು ಇವತ್ತು ಒಂದಷ್ಟು ಟಿಪ್ಸ್ಗಳನ್ನ ಹೇಳ್ಕೊಡ್ತೀನಿ. ಮೋಸ್ಟ್ ಯೂಸ್ಫುಲ್ ಕಿಚನ್ ಟಿಪ್ಸ್ ಅಂತಲೇ ಹೇಳ್ಬೋದು, ಮತ್ತು ಮನಿ ಸೇವಿಂಗ್ ಟಿಪ್ಸ್ ಅಂತ ಕೂಡ ಹೇಳ್ಬೋದು ಇದು. ನಾನು ಈಗ ಬಟಾಣಿ, ಇವಾಗ ಚಳಿಗಾಲ ಅಲ್ವಾ, ಬಟಾಣಿ ತುಂಬಾ ಸಿಗುತ್ತೆ. ಹಾಗಾಗಿ ನಿಮಗೆ ಬಟಾಣಿನ ನಾನು ಹೇಗೆ ವರ್ಷಗಟ್ಟಲೆ ನಾನು ಇಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಯಾವಾಗಲೂ ಅಡುಗೆಗೆ ಉಪಯೋಗಿಸ್ಬೇಕಿದ್ರೆ ನಿಮಗೆ ತೋರಿಸ್ತಾ ಇದ್ದೆ, 1 ವರ್ಷದ ಹಳೆ ಬಟಾಣಿ ಇದು ಅಂತ. ನನ್ನ ಹತ್ರ ಇನ್ನೂ ಕೂಡ 1 kg ಅಷ್ಟಿದೆ. ಬಟಾಣಿನ ನೀವೇನಂದರೆ ಸ್ವಲ್ಪ ಬಲ್ತಿರೋದನ್ನು ನೋಡಿ ಸ್ವಲ್ಪ ಆರಿಸಿ ತಂದರೆ ನಿಮಗೆ ಲಾಭ ಆಗುತ್ತೆ. ನಾನು ಹಾಗೆ ಮಾಡಿದೆ. ನಿನ್ನೆ ಒಂದು ಅರ್ಧ ಗಂಟೆ ಕುತ್ಕೊಂಡು ಆರಿಸ್ಬಿಟ್ಟು ತೊಗೊಂಡು ಬಂದು ಈ ಥರ ಜಿಪ್ಲಾಕ್ ಕವರಿಗೆ ಹಾಕಿ ಇಡ್ತಾ ಇದ್ದೀನಿ. ಒಂದು ಹೇಳ್ತೀನಿ, ಫ್ರಿಜ್ಜಲ್ಲೇ ಇಡಬೇಡಿ, ಫ್ರೀಝರಲ್ಲಿ ಇದನ್ನು ಈ ಥರ ಇಟ್ಟರೆ ನೀವು ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟನ್ನು ತೆಗೆದು ಉಪಯೋಗಿಸ್ಬೋದು. ನೀವು ಅದೇ ಅಂಗಡೀಲಿ ತೊಗೊತೀನಿ ಅಂದರೆ 150 - 200 ರೂಪಾಯಿ kg. ಈ ಟೈಮಲ್ಲಿ ನಿಮಗೆ 70 - 80 ರೂಪಾಯಿ kg ಸಿಗುತ್ತಲ್ವ. ಅದರಲ್ಲಿ ನೋಡಿ ಎಷ್ಟು ದುಡ್ಡನ್ನ ಉಳಿಸ್ಬೋದು ಅಂತ. ಇದು 2ನೇ ಟಿಪ್ಸ್. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. 1 ಶುಂಠಿ ಹಾಕಿದ್ರೆ ಅರ್ಧದಷ್ಟು ಬೆಳ್ಳುಳ್ಳಿನ ಹಾಕಿಬಿಟ್ಟು ಸ್ವಲ್ಪ ಉಪ್ಪು ಹಾಕಿ, ನೀರನ್ನು ಅಷ್ಟೇ ಸ್ವಲ್ಪ ಕಮ್ಮಿ ಹಾಕಿಬಿಟ್ಟು ಈ ಥರ ರುಬ್ಬಿ ಇದನ್ನು ನಾನು ಐಸ್ ಕ್ಯೂಬ್ಸ್ ಎಲ್ಲ ಮಾಡ್ತೀವಲ್ಲ ಅದರಲ್ಲಿ ಇಡ್ತಾ ಇದ್ದೀನಿ. ಒಂದು ಓವರ್ನೈಟ್ ಇಟ್ಬಿಟ್ಟು ನೆಕ್ಸ್ಟ್ ಡೇ ತೆಗೆದು ಇದನ್ನು ನೀವು ಯಾವ್ದಾರು ಒಂದು ಬಾಕ್ಸ್ ಒಳಗಡೆ ಹಾಕ್ಕೊಂಡು ಸ್ಟೋರ್ ಮಾಡಿದ್ರೆ ಈಸಿನೂ ಕೂಡ ಹೌದು, ಮತ್ತು ನಿಮಗೆ ಒಳ್ಳೆ ಆಹಾರ ಕೂಡ ತಿಂದಿದ್ದೀವಿ ಅಂತಲೂ ಆಗುತ್ತೆ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ತುಂಬ ದುಡ್ಡು ಕೊಟ್ಟು ಕೊಳ್ಳೋ ಬದಲು ಈ ಥರ ಮಾಡಿಕೊಂಡ್ರೆ ಇದು ಕೂಡ ನಿಮಗೆ ಒಂದು ಮನಿ ಸೇವಿಂಗ್ ಟಿಪ್ಸ್ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ದುಡ್ಡು ಅಲ್ಲದೆ ಇದ್ರೂ ಅಲ್ಪ ಸ್ವಲ್ಪ ದುಡ್ಡು ಉಳಿಸಿದ್ದೀವಿ ಅನ್ನೋ ಖುಷಿ ಕೂಡ ಸಿಗುತ್ತೆ, ಮತ್ತು ಒಳ್ಳೆ ಆಹಾರ ಕೂಡ ತಿಂದಿದ್ದೀವಿ ಅನ್ನೋದು ಸಿಗುತ್ತೆ. ನಾನೀಗ ಮನೇಲೇ ಜೀರಿಗೆ ಮತ್ತು ಕೊತ್ತಂಬರಿ ಪುಡಿ ಮಾಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದು ಅಷ್ಟೇ, ನಿಮಗೆ 100 ಗ್ರಾಮಿಗೆ ಕಮ್ಮಿ ಅಂದರೂ 50 ರೂಪಾಯಿ ಏನೋ ಇರುತ್ತೆ ಅನಿಸುತ್ತೆ. ಜೀರಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ ರೇಟು. ಅದಕ್ಕಿಂತನೂ ನೀವು ಈ ಥರ ಮನೆಯಲ್ಲೇ ಸ್ವಲ್ಪ ಸ್ವಲ್ಪ ನಿಮಗೆ ಯಾವಾಗ ಬೇಕೋ ಆವಾಗ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇದನ್ನು ಆರ ಹಾಕಿದ್ದೀನಿ. ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಮಾಡಬೇಕಾಗುತ್ತೆ. ಈ ಕಡೆ ಕೊತ್ತಂಬರಿನೂ ಅಷ್ಟೇ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೀನಿ ಅಷ್ಟೇ, ನುಣ್ಣಗೆ ಪುಡಿ ಆಗಲಿ ಅನ್ನೋ ಕಾರಣಕ್ಕೆ. ತುಂಬ ಹುರಿಬಾರ್ದು, ಸ್ವಲ್ಪ ಅದು ಉಗುರು ಬೆಚ್ಚಗಾಗುತ್ತಲ್ಲ ಅಲ್ಲಿ ತನಕ ಹುರ್ಕೊಂಡ್ರೆ ಸಾಕು. ಇದೆಲ್ಲದೂ ಅಷ್ಟೇ ತಣ್ಣಗಾದ ನಂತರ ಮಿಕ್ಸಿ ಹಾಕಿ ಇಟ್ಕೊಂಡ್ರೆ ಜೀರಿಗೆ ಪುಡಿ ಕೊತ್ತಂಬರಿ ಪುಡಿ ನೀವು ಅಂಗಡಿಯಿಂದ ಕೊಳ್ಳೋ ಅವಶ್ಯಕತೆನೇ ಇರಲ್ಲ. ಮನೇಲೇ ಆರಾಮಾಗಿ ಮಾಡ್ಕೊಬೋದು. ಮತ್ತು ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ, ನಾನು ಸ್ವಲ್ಪ ಸ್ವಲ್ಪ ಪ್ರಮಾಣನೇ ತೋರಿಸ್ತಾ ಇದ್ದೀನಿ. ಫ್ರೆಶ್ಶಾಗಿ ಮಾಡಿಕೊಂಡ್ರೆ ಅಡುಗೆ ಕೂಡ ರುಚಿಯಾಗಿರುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನಾನು ಜೀರಿಗೆ ಪುಡಿ ಮತ್ತು ಕೊತ್ತಂಬರಿ ಪುಡಿನ ಮಾಡಿ ಇಟ್ಕೊತಾ ಇದ್ದೀನಿ. ಇದನ್ನೆಲ್ಲ ನೀವೇನು ಫ್ರಿಜ್ಜಲ್ಲಿ ಇಡೋ ಅವಶ್ಯಕತೆ ಇಲ್ಲ. ಇಷ್ಟಿಷ್ಟೇ ಮಾಡಿ ಇಟ್ಕೊಂಡಿರ್ತೀರ. ಒಂದು ಗಾಜಿನ ಬಾಟ್ಲಿ ಒಳಗೋ ಇಲ್ಲ ಒಂದು ಸ್ಟೀಲ್ ಬಾಕ್ಸ್ ಒಳಗಡೆನೋ ಅಥವಾ ನಿಮ್ಮದು ಸಾಂಬಾರ್ಗಾಯಿ ಬಟ್ಲು ಅಂತ ಇರುತ್ತಲ್ಲ ಅದ್ರ ಒಳಗಡೆನೋ ಹಾಕಿ ಆರಾಮಾಗಿ ಇಟ್ಕೊಬೋದು. ನೋಡಿ ಎಷ್ಟು ನುಣ್ಣಗಾಗಿದೆ ಅಂತ. ನೀವು ಅಂಗಡಿಲೆಲ್ಲ ತರ್ತಿರಲ್ಲ ಅದೇ ಥರ ಅನಿಸುತ್ತೆ. ಅದೇ ಸ್ವಲ್ಪ ಬೆಚ್ಚಗೆ ಮಾಡಿ ಈ ಥರ ಪುಡಿ ಮಾಡೋದ್ರಿಂದ ನಿಮಗೆ ಪುಡಿ ಏನಾಗುತ್ತೆ ಅಂದರೆ ತುಂಬ ನುಣ್ಣಗೆ ಬರುತ್ತೆ. ನೋಡಿ ಇಷ್ಟು ಮಾಡಿಟ್ಕೊಂಡ್ರೆ ನಿಮಗೆ ಆರಾಮಾಗಿ 1 ತಿಂಗಳ ತನಕ ಆಗುತ್ತೆ. ತುಂಬ ಮಾಡ್ಕೊಬೇಡಿ, ಅದರಲ್ಲಿರೋ ಫ್ಲೇವರ್ ಎಲ್ಲ ಹೋಗಿಬಿಡುತ್ತೆ. ಎಷ್ಟೆಷ್ಟು ಬೇಕೋ ಅಷ್ಟೇ ಅವಾಗವಾಗ ತಿಂಗಳಿಗೊಂದ್ಸಲನೋ 15 ದಿನಕ್ಕೊಂದ್ಸಲನೋ ಮಾಡಿಕೊಂಡ್ರೆ ನಿಮಗೆ ಅದು ಯೂಸ್ ಆಗುತ್ತೆ. ಇದು ಜೀರಿಗೆ ಪುಡಿ ನೋಡಿ, ಇದು ಅಷ್ಟೇ. ನೀವು ನೋಡಿ ಇದಿಷ್ಟು ಒಂದು 5 ನಿಮಿಷ ಇಲ್ಲ 10 ನಿಮಿಷ ಸ್ವಲ್ಪ ಕಷ್ಟಪಟ್ಟರೆ ನೀವು ದುಡ್ಡು ಕೂಡ ಸೇವ್ ಮಾಡ್ಬೋದು. ಮತ್ತು ನಮ್ಮ ಕಣ್ಣೆದುರಿಗೆ ಮಾಡ್ಕೊಂಡಿರ್ತೀವಲ್ಲ ಹಾಗಾಗಿ ಒಳ್ಳೇದು ಕೂಡ ಅನಿಸುತ್ತೆ. ನೋಡಿ ನಾನು ಜೀರಿಗೆ ಪುಡಿನ ಸ್ವಲ್ಪ ಕಮ್ಮಿ ಮಾಡ್ಕೊತೀನಿ, ಕೊತ್ತಂಬರಿನ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ. ಶ್ರೇಯು ಸ್ವಲ್ಪ ಅಡುಗೆಗೆ ಕೊತ್ತಂಬರಿ ಪುಡಿನ ಜಾಸ್ತಿ ಉಪಯೋಗಿಸ್ತಾ ಇರ್ತಾನೆ. ಹಾಗಾಗಿ ಇವತ್ತು 4 ಟಿಪ್ಸ್ನ ನಿಮಗೆ ಶೇರ್ ಮಾಡಿದ್ದೀನಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಮನಿ ಸೇವಿಂಗ್ ಮತ್ತು ತುಂಬ ಯೂಸ್ಫುಲ್ ಆಗಿರೋ ಟಿಪ್ಸ್ ಅಂತ ನನ್ನ ಭಾವನೆ. ಇದನ್ನು ಯಾರಾದರೂ ನಿಮಗೆ ಇಷ್ಟ ಆದರೂ ಇದನ್ನು ನೀವು ಫಾಲೋ ಮಾಡಬಹುದು. ಇದೇ ಥರ ನೀವು ಏನಾದರೂ ಬೇರೆ ಥರದ್ದು ಮಾಡಿ ಇಟ್ಕೊತೀರಾ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಸಾಂಬಾರು ಪುಡಿ ಆಗಲಿ ಮತ್ತು ರಸಮ್ ಪೌಡ್ರ್ ಆಗಲಿ ಪ್ರತಿಯೊಂದನ್ನು ನಾನು ಸ್ವಲ್ಪ ಮನೇಲಿ ಮಾಡ್ಕೊಳ್ಳೋದೇ ನನಗೆ ಇಷ್ಟ ಆಗುತ್ತೆ. ನೀವು ಇದನ್ನು ಯಾರಾದರೂ ಇಷ್ಟ ಆದರೆ ಇದನ್ನು ನೀವು ಕೂಡ ಫಾಲೋ ಮಾಡಿ. ಟೈಮ್ ಈಗ 10 ಗಂಟೆ. ಶ್ರೇಯು ಸ್ಕೂಲಿಗೆ ಹೋದ. ನಮ್ಮ ಮನೆಯವರು 9:15 ಹೋದರು. ಮತ್ತು ಶ್ರೇಯು ನಾನು ಬಿಡಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಹೇಳಿದ್ರು. ಮತ್ತು ನಾನು ಹೋಗಿ ಶ್ರೇಯುನ ಬಿಟ್ಟು ಬಂದೆ. ಕಸ ಕೂಡ ಹೊಡ್ಕೊಂಡೆ. ಗುಂಡು ಮರಿದು ಊಟ ಆಯಿತು. ಇವತ್ತು ಗುಂಡು ಮರಿಗೆ ಎದ್ದೊಳೆ ಎಗ್ ಬೇಯಕ್ಕೆ ಹಾಕ್ತಿದ್ದೆ, ಮರೆತು ಶ್ರೇಯು ಬೇಯಕ್ಕೆ ಹಾಕ್ದ. ಹಾಗಾಗಿ ಈಗ ಶ್ರೇಯುನ್ ಬಿಟ್ಟು ಬಂದು ಊಟ ಹಾಕಿ ಅವನನ್ನೆಲ್ಲ ಸ್ವಲ್ಪ ಹೊರಗೆ ಬಿಟ್ಕೊಂಡು 10 ಗಂಟೆ ಆಯಿತು. ಕಸ ಹೊಡ್ಕೊಂಡೆ. ಮೂಲಂಗಿ ಕೂಡ ತುರಿದಿಟ್ಕೊಂಡಿದ್ದೀನಿ. ಮೂಲಂಗಿ ಗೊಜ್ಜು ಮಾಡೋಣ ಅಂತ ತುಂಬ ದಿನ ಆಗಿತ್ತು. ಮೂಲಂಗಿ ಗೊಜ್ಜು ಮಾಡಿದೆ. ಕೆಲವೊಂದು ರೆಸಿಪಿಗಳು ಮರ್ತೋಗ್ಬಿಡುತ್ತೆ. ಅದು ಅದೇನಾಗುತ್ತೆ ಅಂದರೆ ಏನಾದರೂ ಮಾಡೋಕ್ಕೆ ಶುರು ಮಾಡಿದೆ ಅಂದರೆ ಅದನ್ನೇ ಮಾಡಿಬಿಡ್ತೀನಿ. ಚಪಾತಿ ಹಿಟ್ಟು ಕೂಡ ಉಳಿದಿದೆ. ಕೇಳ್ತೀನಿ ನಮ್ಮ ಮನೆಯವರಿಗೆ. ಗ್ರೇವಿ ಏನಿಲ್ಲ, ಚಟ್ನಿ ಪುಡಿ ಹಾಕೊಂಡು ತಿನ್ನೋದಿದ್ರೆ 2 ಚಪಾತಿ ಉದ್ಕೊಟ್ಟು
ಇದನ್ನು ಮಾಡ್ತೀನಿ. ಅದೇ ಇವತ್ತು ಏನಾಯ್ತಂತೆ, ನಮ್ಮ ಮನೆಯವ್ರು ಲೇಟಾಗಿ ಹೋದ್ರಲ್ಲ ಊರಿಗೆ, ಕೆಲಸ ಎಲ್ಲ ಹೇಳಿ ಬಂದಿದ್ದೆ ನಿನ್ನೆ ಅಂತ ಹೇಳಿ ಲೇಟಾಗಿನೇ ಹೋದರು, ಎದ್ದಿದ್ದು ಲೇಟ್ ಆಗಿತ್ತು ಅಂತ. ಕೊನೆಗೆ ನೋಡಿದ್ರೆ ಕೆಲಸದವ್ರು ಯಾರು ಕೆಲಸಕ್ಕೆ ಬಂದಿಲ್ಲ ಅಂತ ಇವತ್ತೆಲ್ಲ ಇವ್ರು ಹೋಗಿಲ್ಲಲ್ಲ, ಹಾಗಾಗೆಲ್ಲ ಇವತ್ತು ಸಾಮೂಹಿಕವಾಗಿ ರಜಾ ಹಾಕಿದ್ದಾರೆ. ಹೆಚ್ಚಾಗಿ ಸೋಮವಾರ ಹಾಕ್ತಾರೆ, ಸಂತೆ ದಿನ ರಜಾ ಹಾಕ್ತಾರೆ. ಇವತ್ತು ಸೋಮವಾರ ಏನಲ್ಲ, ಇವತ್ತು ಯಾವ ವಾರ, ಗುರುವಾರ ಆದರೂ ಕೂಡ ಇವತ್ತು ರಜಾ ಹಾಕಿದಾರಂತೆ. ಯಾಕೆಂತ ಗೊತ್ತಿಲ್ಲ. ಅದೇ ಅಂತ ಇದ್ರು, ಏನು ಹೆಚ್ಚಿಗೆ ಏನು ಕೆಲಸ ಇರಲಿಲ್ಲ, ಅಡಿಕೆ ಒಣಗಿಸೋದಿತ್ತು, ಅಡಿಕೆ ಒಣಗಿಸಿದಾರಂತೆ. ಗಂಡಾಳು ಅಡಿಕೆ ಒಣಗಿಸಿ ಹಾಗೆ ಹೋಗಿದಾರಂತೆ. ಹೆಣ್ಣಾಳಿಗೆ ಇದನ್ನು ಹೇಳಿದ್ರಂತೆ, ಸುಣ್ಣ ಹೊಡೆಯೋಕೆ ಹೇಳಿದ್ರಂತೆ. ಇಲ್ಲ, ಇನ್ನೊಂದಿನ ನಾಳೆ ಬಂದೆಲ್ಲ ಮಾಡ್ತೀವಿ ಅಂತ ಹೇಳಿದ್ರಂತೆ. ಮತ್ತು ಪಾಪ ಅವರಿಗೂ ಒಂದೊಂದಿನ ರಜಾ ಬೇಕಲ್ಲ, ನಮಗಂತೂ ರಜಾ ಇಲ್ಲ ಮನೆಯಲ್ಲಿ. ಗೃಹಿಣಿಯರಿಗೆ ನಮ್ಗೇನಾದ್ರು ಒಂದು ಕೆಲಸ ಇದ್ದೇ ಇರುತ್ತೆ. ಇವತ್ತು ಸ್ವಲ್ಪ ನನಗೆ ಗಡಿಬಿಡಿ ಆಯಿತು ಬೆಳಗ್ಗೆ. ಮತ್ತು ನಮ್ಮನೇಲಿ ತಿಂಡಿ ತಿಂದು ಹೋಗ್ತೀನಿ ಅಂದ ತಕ್ಷಣ ತುಂಬಾ ಗಡಿಬಿಡಿ ಆಯಿತು ಬೆಳಗ್ಗೆ. ಬನ್ನಿ, ಇವತ್ತು ಈಗ ಕೆಲಸ ಇಲ್ಲ, ನೆಲ ಒಂದು ಒರೆಸ್ಕೊಂಡ್ರೆ ಎಲ್ಲ ಕೆಲಸ ಮುಗೀತು. ಸಾರಿ ಒಂದು ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಈಗಲೇ ಮಾಡಲೋ, ಸ್ನಾನ ಮಾಡ್ಬಂದು ಮಾಡಲೋ ನೋಡ್ತಾ ಇದ್ದೀನಿ. ಈಗ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ, ನನಗೆ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಇನ್ನು ಅಡುಗೆ ಮನೆ ಬರ ಇದ್ದಿರಲ್ಲ. ಸ್ನಾನ ಮುಗಿಸ್ತಾಳೆ, ಬಂದು ಅನ್ನಕ್ಕೆ ಕೂಡ ಇಡ್ಬೋದು. ನೋಡೋಣ, ಹಾಗೆ ಮಾಡ್ತೀನಿ. ಸಾರಿಂದು ಇವತ್ತು ರೆಸಿಪಿ ತೋರಿಸ್ತೀನಿ ನಿಮಗೆ. ತುಂಬ ಜನ ಕೇಳ್ತೀರಾ, ಹಾಗಾಗಿ ಮತ್ತೆ 10:15ಗೆ ವಿಡಿಯೋ ಪಬ್ಲಿಷ್ ಮಾಡಬೇಕಲ್ಲ. ಈಗ ಆ ಟೈಮ್ನ ಚೇಂಜ್ ಮಾಡಿದ್ದೀನಿ, 10 ಗಂಟೆಯಿಂದ 10:15ಗೆ. ಆ ಟೈಮ್ ಕೂಡ ನೋಡ್ತಾ ಇರಬೇಕಾಗುತ್ತೆ. ಒಂದೊಂದಿನ ಕೆಲಸದ ಟೈಮಲ್ಲಿ 10:15 ಕೂಡ ಆಗಿಬಿಟ್ಟಿರುತ್ತೆ. ಫಸ್ಟು 10 ಗಂಟೆಗೆ ಮಾಡ್ತಾ ಇದ್ದೆ, 10 ಗಂಟೆಗೆ ಅಪ್ಲೋಡ್ ಇದೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ 10:15ಗೆ ಮಾಡಿದ್ದೀನಿ. ಬನ್ನಿ, ಈಗ ಮೂಲಂಗಿ ಗೊಜ್ಜು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ ನಿಮಗೆ ಎಷ್ಟು ಬೇಕೋ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ. ನಾನು 1.5 ಚಮಚದಷ್ಟು ಹಾಕಿದ್ದೀನಿ. ಸ್ವಲ್ಪ ಕಾಯಿ ತುರಿ, ಹುಣಸೆ ಹಣ್ಣು, ಸ್ವಲ್ಪ ಉಪ್ಪನ್ನ, ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೊಬೇಕು. ಮೂಲಂಗಿನ ಇವಾಗಲೇ ಸೇರಿಸಬಾರ್ದು. ಕಾಯಿ ತುರಿ ಸ್ವಲ್ಪ ನುರಿಯೋದು ಲೇಟ್ ಆಗುತ್ತಲ್ಲ, ಹಾಗಾಗಿ ಇದನ್ನು ಈಗ ನುಣ್ಣಗೆ ರುಬ್ಕೊತೀನಿ. ಅದಾದ ನಂತರ ಈಗ ನಾನು ಮೂಲಂಗಿನ ಹಾಕ್ಬಿಟ್ಟು ಒಂದು ಸ್ವಲ್ಪ ರುಬ್ಕೊಬೇಕು. ತುಂಬ ನುಣ್ಣಗೇನು ಬೇಡ, ತುಂಬ ತರಿನೂ ಏನು ಬೇಡ, ಮೀಡಿಯಮ್ ಆಗಿ, ನೀರು ಹಾಕೋದೇನು ಬೇಡ, ಹಾಗೆ ರುಬ್ಕೊಂಡ್ರೆ ಸಾಕು. ನೋಡಿ, ರುಬ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಬಿಟ್ಟು, ನೀವು ಅರಿಶಿನದ ಪುಡಿ ಹಾಕಿ. ನಾನು ಸ್ವಲ್ಪ ಮರ್ತುಬಿಟ್ಟೆ ಅರಿಶಿನದ ಪುಡಿ ಹಾಕೋದನ್ನು. ತುಂಬ ನೀರು ಹಾಕೋದು ಬೇಡ. ಗೊಜ್ಜು ಅಂದ್ರೆಲ್ಲ ಗೊತ್ತಲ್ಲ, ಸ್ವಲ್ಪ ದಪ್ಪ ಇರುತ್ತೆ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿತ್ತು. ಈಗ ಇದನ್ನು ನಾವು ಕುದಿಸ್ಕೊಬೇಕು. ಹಸಿ ಅಲ್ಲ ಇದು, ಗೊಜ್ಜಾದ್ರಿಂದ ಸ್ವಲ್ಪ ಕುದಿಸ್ಬೇಕು ಇದನ್ನು. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಹಾಕಿದ್ರೆ ಮೂಲಂಗಿ ಗೊಜ್ಜು ಕೂಡ ರೆಡಿ ಆಯಿತು. ಒಂದೇ ಥರ ಊಟ ಮಾಡಿ ಬೇಜಾರಾಗಿರುತ್ತಲ್ಲ, ಆವಾಗ ಈ ಥರದ್ದೇನಾದರೂ ಸ್ವಲ್ಪ ಸ್ಪೆಷಲ್ ಆಗಿರೋದನ್ನು ಮಾಡ್ಕೊಳ್ಳಿ. ಜೊತೆಗೆ ಬೇಕಿದ್ರೆ ನೀವು ಸ್ವಲ್ಪ ಹಪ್ಪಳನೋ, ಸೆಣ್ಗೆನೋ ಆ ಥರದ್ದೇನಾದರೂ ಕರ್ಕೊಂಡು ಬಿಸಿ ಬಿಸಿ ಅನ್ನ, ತುಪ್ಪ ಹಾಕ್ಕೊಂಡು ಈ ಗೊಜ್ಜು ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅಡುಗೆ ಆಯಿತು. ಇವತ್ತು ಮಧ್ಯಾಹ್ನಕ್ಕೆ ಸ್ನಾನ ಮುಗಿಸಿ ಅನ್ನಕ್ಕೊಂದು ಇಟ್ಕೊಂಡ್ರೆ ಇವತ್ತಿನ ಮಾರ್ನಿಂಗ್ ರೂಟೀನ್ ಕೂಡ ನಂದು ಮುಗೀತು. ಇದು ನನ್ನ ಕೊನೆಯ ಕೆಲಸ. ಇದಾದ ನಂತರ ಬಟ್ಟೆ ಒಂದು ವಾಶ್ ಮಾಡಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ನೆಲ ಒರೆಸ್ಕೊತಾ ಇದ್ದೀನಿ. ಸ್ನಾನ ಮುಗಿಸಿ ಅನ್ನ ಮಾಡ್ಕೊತೀನಿ ಅಷ್ಟೇ. ಇಲ್ಲಿಗೆ ನಾನು ಇವತ್ತಿನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಾನು ಹಾಕಿರೋ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕಿರೋ ಒಂದು ವಿಡಿಯೋಕ್ಕೆ ಲೈಕ್ ಮಾಡಿ. ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.